ಮಾಜಿ ಸಚಿವ ಸಿಪಿ ಯೋಗೀಶ್ವರ್ಗೆ ನೋಟಿಸ್ ನ ಬಿಸಿ ಮುಟ್ಟಿದೆ ಇದೀಗ ಡಿಕೆ ಶಿವಕುಮಾರ್ ಒಬ್ಬ ಕಳ್ಳ ಅಂತ ಯೋಗೀಶ್ವರ್ ನಿನ್ನೆ ಒಂದು ಮಾತನ್ನ ಹೇಳಿದ್ದಾರೆ ಮೊನ್ನೆ ಒಂದು ಮಾತನ್ನ ಹೇಳಿದ್ರು ಅವರು ಕೆಪಿಸಿಸಿ ಕಡೆಯಿಂದ ಹೇಗೆ ಹೇಳಿದ್ರಿ ನಮ್ಮ ಪಕ್ಷದ ಅಧ್ಯಕ್ಷರನ್ನ ಕುರಿತಾಗಿ ನೀವು ಕಳ್ಳ ಅಂತ ನೀವು ಮಾತನಾಡಿದ್ರಲ್ಲ ಸರಿನಾ ಇದು ಸಾರ್ವಜನಿಕವಾಗಿ ಯೋಗೀಶ್ವರ್ ಕ್ಷಮೆ ಕೇಳಬೇಕು ಅಂತ ಕೂಡ ಒತ್ತಾಯವನ್ನ ಮಾಡಿದ್ದಾರೆ ಕ್ಷಮೆ ಕೇಳದೇ ಇದ್ದಲ್ಲಿ ಮಾನನಷ್ಟ ಮೊಕದ್ದಮ್ಮೆ ಹಾಕುವ ಎಚ್ಚರಿಕೆಯನ್ನು ಕೂಡ ಕೆಪಿಸಿಸಿ ಕೊಟ್ಟಿದೆ ಕಾನೂನು ಘಟಕದ ಅಧ್ಯಕ್ಷ ಎಸ್ ಪೊನ್ನಣ್ಣ ಅವರ ಕಡೆಯಿಂದ ನೋಟಿಸ್ ಹೋಗಿದೆ ಒಂದು ಪಾರ್ಟಿ ಅಧ್ಯಕ್ಷರನ್ನ ಸಾರ್ವಜನಿಕವಾಗಿ ಬಹಿರಂಗವಾಗಿ ಕಳ್ಳ ಅಂತ ಕರೆದಿದ್ದೀರಿ ಬಹಿರಂಗವಾಗಿ ಬಂದು ಕ್ಷಮೆ ಕೇಳಿದ್ರೆ ಸರಿ ಇಲ್ಲ ಅಂದ್ರೆ ಲೀಗಲ್ ಆಕ್ಷನ್ ಗೆ ರೆಡಿ ಇರಿ ಅಂತ ಇದೆ ಯೋಗೀಶ್ವರ್ ಗೆ ಎಚ್ಚರಿಕೆ ರವಾನಿಸಲಾಗಿದೆ ಇನ್ನ ಯೋಗೀಶ್ವರ್ ಏನು ಹೇಳಿದ್ರು ಹಾಗಾದ್ರೆ ನೋಡಿ ನಮ್ಮ ಹಳ್ಳಿ ಕಡೆ ಗಾದೆ ಹೇಳ್ತಾರೆ ಕಳ್ಳನ ಜೀವ ಉಳ್ಳುಳಿಗೆ ಅಂತ ಅವರೇ ಕಳ್ಳ ಇನ್ನೊಬ್ಬನ ಮೇಲೆ ಆಪಾದನೆ ಮಾಡೋದು ಏನಿದೆ ನಾವು ಯಾವ ಸಾಮ್ರಾಜ್ಯ ಗೆಲ್ಬೇಕ್ರಿ ನಾವು ಈಗ ಫೋನ್ ಕದ್ದಾಲಿಕೆ ಮಾಡಿ ಅವರ ತಾವು ಏನಿದೆ ಹಿಂದೆ ಅವರು ನಮ್ಮ ಮೇಲೆ ಆರೋಪ ಮಾಡ್ತಿದ್ರು ಫೋನ್ ಕದ್ದಾಲಿಕೆ ಅವರೇ ಮಾಡ್ತಿದ್ರು ಬಹಳಷ್ಟು ಜನ ಇದರ ಬಗ್ಗೆ ಕಾಮೆಂಟ್ಸ್ ಮಾಡಿದ್ದಾರೆ ನಾನು ಏನು ಕಾಮೆಂಟ್ ಮಾಡಲ್ಲ ಅದು ಸುಳ್ಳು ಆರೋಪ ಸುಮ್ಮನೆ ಆ ಜನಗಳ ಇದನ್ನ ಬೇರೆ ಕಡೆ ಸೆಳೆಯಲಿಕ್ಕೆ ಮಾಡ್ತಕ್ಕಂತದ್ದು ಉದ್ದೇಶ ಆದ್ರೆ ಏನಿರ್ತದೆ ಅವರ ಫೋನ್ ನಾವು ಕದ್ದಾಲಿಕೆ ಮಾಡಿ ಉದ್ದೇಶ ಆದ್ರೆ ಏನಿರಬೇಕಲ್ಲ ಆತರ ಏನಿಲ್ಲ ಅದು ಒಂದು ಸುಳ್ಳು ಆರೋಪ